ಹಲೋ ನಮಸ್ತೆ, ವೆಲ್ಕಮ್ ಬ್ಯಾಕ್ ಟು ನಿಮ್ಮ ದೋಸ್ತ್. ಎಲ್ಲರೂ ಚೆನ್ನಾಗಿದ್ರೆ ಅಂತ ನಾನು ಅನ್ಕೋತೇನೆ. ಸೊ ಇವತ್ತಿಂದ ನಾವು ಒಂದು ಹೊಸ ಕಾನ್ಸೆಪ್ಟ್ ಮೇಲೆ ವರ್ಕ್ ಮಾಡ್ತಾ ಇದ್ದೀವಿ. ಅದೇನಂದ್ರೆ ರೈತರ ನ್ಯೂಸ್ ಬಗ್ಗೆ, ರೈತರ ಮುಂದೆ ತಂದಿರುವಂತ ಒಂದು ಪ್ರಯತ್ನವನ್ನ ನಮ್ಮ ಒಂದು ಯೂಟ್ಯೂಬ್ ಚಾನಲ್ದಾಗ ಆಗ್ತೈತಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಚಾನಲ್ದಾಗ ರೈತರಿಗಾಗಿ ರೈತರಿಗೋಸ್ಕರನೇ ಇರುವಂತ ಇನ್ಫಾರ್ಮೇಶನ್ ನ ನಿಮ್ ಮುಂದೆ ತಂದಿರುವಂತ ಪ್ರಯತ್ನ ಆಗ್ತೈತಿ. ಸಾಮಾನ್ಯವಾಗಿ ಒಂದು ಮಾತನ್ನ ಎಲ್ಲರೂ ಹೇಳ್ತಾರೆ, ಅದೇನಂದ್ರ ದೇಶದ ಬೆನ್ನೆಲುಬು ರೈತ ಅಂತ. ಆದ್ರೆ ರೈತನ ಬೆನ್ನೆಲುಬು ಯಾರು ಅಂತ ಒಂದು ಕ್ವಶನ್ ನಾವು ಕೇಳಿದಾಗ ಬಹಳಷ್ಟು ಆನ್ಸರ್ಗಳು ನಿಮ್ಗೆ ಸಿಗ್ಬೋದು. ಒಂದು ಮಣ್ಣು, ಇನ್ನೊಂದು ನೀರು, ಇನ್ನೊಂದು ಈ ವಾತಾವರಣ. ಯಾವುದರಲ್ಲಿ ಒಂದು ಕೂಡ ಸರಿಯಾಗಿಲ್ಲದಿದ್ರು ಕೂಡ ರೈತನ ಬೆನ್ನೆಲುಬು ಮುರಿಯುತ್ತೆ. ಈ ವರ್ಷ 2023 ಮತ್ತು 24ನೇ ಸಾಲಿನಲ್ಲಿ 226 ತಾಲೂಕುಗಳ ಪೈಕಿ 223 ತಾಲೂಕುಗಳಲ್ಲಿ ಬರವನ್ನ ಘೋಷಣೆ ಮಾಡಿದ್ದಾರೆ. ಇದೊಂದು ವಿಪರ್ಯಾಸ. ಮಳೆ ಬಹಳಷ್ಟು ಕಡಿಮೆ ಆಗಿದೆ, ಬಹಳಷ್ಟು ಬೆಳೆಗಳು ಹಾನಿಗೊಳಗಾಗಿದ್ದಾವೆ. ಸೊ ಜಾಣರಾದವ್ರು ಏನ್ ಮಾಡ್ಬೇಕಂದ್ರ ಸರ್ಕಾರದವ್ರು ಏನ್ ಕೊಟ್ಟಿರುವಂತ ಯೋಜನೆಗಳ ಫಲವನ್ನ ಅನುಭವಿಸಬೇಕು. ಸೊ ಅದೇನಂದ್ರ ತುಂತುರು ನೀರಾವರಿ ಸಿಸ್ಟಮ್ ಅಥವಾ ರೈನ್ ವಾಟರ್ ಸಿಸ್ಟಮ್, ಇದನ್ನೇನಾದ್ರೂ ನೀವು ಅಳವಡಿಸಿಕೊಳ್ಳಬೇಕಂತ ಅನಿಸಿದ್ರೆ ನೀವು ಈ ತಕ್ಷಣವೇ ನಿಮ್ಮ ನಿಯರೆಸ್ಟ್ ಆಗಿರುವಂತ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗ್ರಿ. ನಿಮಗೆ ಬೇಕಾಗಿರುವಂತ ಎಲ್ಲಾ ಡಾಕ್ಯುಮೆಂಟ್ಸ್ಗಳನ್ನ ಅಲ್ಲಿ ಕೊಟ್ಟು ಅರ್ಜಿ ಫಾರ್ಮ್ ಅನ್ನ ತುಂಬ್ರಿ. ಇದರಿಂದ 90% ಸಹಾಯಧನ ನಿಮಗೆ ಸಿಗುವಂತ ಸಾಧ್ಯತೆ ಇದೆ. ಸೊ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ನೀವು ಅನ್ಬೋದು. ಆಧಾರ್ ಕಾರ್ಡ್ ಇರಬೇಕು, RTC ಇರಬೇಕು, RTGS ಪತ್ರ ಇರಬೇಕು, ಆಮೇಲೆ ಛಾಪ ಕಾಗದ ಅಂತ ಅಂತಾರು ನೀವು, ಅಥವಾ ಬಾಂಡ್ ಅಂತ ಅಂತಾರು. ಈ ಒಂದು 20 ರೂಪಾಯಿದ ಬಾಂಡ್ ಇರಬೇಕು ನಿಮ್ಮ ಹತ್ರ. ಬ್ಯಾಂಕ್ ಖಾತೆಯ ಪಾಸ್ಬುಕ್ ಕೂಡ ನಿಮ್ಮ ಹತ್ರ ಇರಬೇಕು. ಇವಷ್ಟು. ಒಂದು ವೇಳೆ ನೀವೇನಾದ್ರೂ ಪರಿಶಿಷ್ಟ ಜಾತಿ ಅಥವಾ ಪಂಗಡಕ್ಕೆ ಸೇರಿದ್ರೆ ಅದರ ಒಂದು ಪ್ರಮಾಣ ಪತ್ರ ಕೂಡ ಇರಬೇಕು. ಇಲ್ಲಾಗಿತ್ತಂದ್ರೆ ಓಕೆ. ಸೊ ಇವೆಲ್ಲ ಡಾಕ್ಯುಮೆಂಟ್ಸ್ಗಳನ್ನ ನೀವು ತಗೊಂಡು ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ಕೊಡಿ. ಅಲ್ಲಿ ಅರ್ಜಿಯನ್ನ ಫಾರ್ಮ್ ಫಿಲ್ಅಪ್ ಮಾಡ್ರಿ. ಅದರ ಒಂದು ಸಹಾಯಧನವನ್ನ ನೀವು ತಗೋಬಹುದು. ಸೊ ಈ ಇನ್ಫಾರ್ಮೇಶನ್ ನಿಮ್ಗೆ ಏನಾದರೂ ಚಲೋ ಅನಿಸ್ತಂದ್ರೆ ಲೈಕ್ ಮಾಡ್ರಿ. ನಮ್ಗೆ ಗೊತ್ತಾಗ್ತೈತಿ ಇದೇ ರೀತಿಯ ಇನ್ಫಾರ್ಮೇಶನ್ಗಳು ನಿಮ್ಗೆ ಇಷ್ಟ ಆಗುತ್ತೆ ಅಂತ. ನಿಮಗೂ ಕೂಡ ಈ ರೀತಿಯ ಒಳ್ಳೆ ಇನ್ಫಾರ್ಮೇಶನ್ ನಾವು ತಗೊಂಡು. ಸೊ ಇದುವರೆಗೆ ನೀವೇನಾದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶಿವನ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಭಾರತ್.